ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ರೆಸಿಪಿ ಕರಾಚಿ ಹಲ್ವಾ ಅಥವಾ ಬಾಂಬೆ ಹಲ್ವಾ. ಎಷ್ಟೋ ದೇವಸ್ಥಾನಗಳಿಗೆ ಹೋಗಿರ್ತೀವಿ, ಎಸ್ಪೆಷಲಿ ಸೌತ್ ಕರ್ನಾಟಕ ದೇವಸ್ಥಾನಗಳಿಗೆ ಹೋದರೆ ನಮಗೆ ಹೆಚ್ಚಾಗಿ ನಮಗೆ ದೇವಸ್ಥಾನದ ಕೆಲವೊಂದು ಅಂಗಡಿಗಳಲ್ಲಿ ಈ ಹಲ್ವಾವನ್ನು ಮಾರ್ತಿರ್ತಾರೆ. ಈ ಹಲ್ವಾ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ ನೋಡ್ಕೊಳ್ಳೋಣ. ಬನ್ನಿ, ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ 1 ಕಪ್ಪು, ಅದೇ ಕಪ್ ಅಳತೆಯಲ್ಲಿ ಸಕ್ಕರೆ 1.5 ಕಪ್ ತೊಗೊಂಡಿದ್ದೀನಿ, ಹಾಗೆಯೇ ಫುಡ್ ಕಲ್ಲರು, ಡ್ರೈ ಫ್ರೂಟ್ಸು, ಹಾಗೆಯೇ ಸ್ವಲ್ಪ ನೀರು. ಇಷ್ಟಿದ್ರೆ ನಮಗೆ ಪರ್ಫೆಕ್ಟ್ ಆದಂಥ ಒಂದು ಬಾಂಬೆ ಹಲ್ವಾ ಸ್ವೀಟ್ ರೆಸಿಪಿನ ಮಾಡ್ಕೋಬೋದು. ಇವಾಗ ನಾನು 1 ಕಪ್ಪು ಕಾರ್ನ್ಫ್ಲೋರ್ನ ಒಂದು ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ 2 ಕಪ್ ನೀರನ್ನ ಸೇರಿಸ್ಬೇಕು. 1 ಕಪ್ಪು ಕಾರ್ನ್ಫ್ಲೋರ್ಗೆ 2 ಕಪ್ಪು ನೀರನ್ನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಎಸ್ಪೆಷಲಿ ಕಾರ್ನ್ಫ್ಲೋರ್ ಏನು ಗಂಟಾಗಲ್ಲ, ಹಾಗೆಯೇ 2 ಕಪ್ ನೀರು ಸೇರಿಸಿ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಈ ಕಾರ್ನ್ಫ್ಲೋರು ನಮಗೆ ಗಟ್ಟಿನೂ ಆಗಲ್ಲ, ಹಾಗೆಯೇ ಗಂಟು ಆಗಲ್ಲ. ಹಾಗಾಗಿ ತುಂಬ ಸುಲಭ ಈ ಸ್ವೀಟ್ ಎಂತು ಮಾಡೋದು. ಈ ಕಡೆ ಒಂದು ನಾವು ಸಕ್ಕರೆ ಪಾನಕನ ರೆಡಿ ಮಾಡ್ಕೋಬೇಕಾಗುತ್ತೆ. 1 ಕಪ್ ಸಕ್ಕರೆಗೆ 1/2 ಕಪ್ ನೀರನ್ನ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಕುದ್ದ ಮೇಲೆ ನೋಡಿ, ಈ ರೀತಿ ಒಂದು 2-3 ನಿಮಿಷ ನಾವು ಸಕ್ಕರೆ ಪಾನಕವನ್ನು ಕುದಿಸ್ಕೋಬೇಕಾಗುತ್ತೆ. ಸಕ್ಕರೆ ನೀಟಾಗಿ ಮೆಲ್ಟ್ ಆಗಬೇಕು. ಹಾಗಾಗಿ ಇವಾಗ ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನ ಸೇರಿಸ್ತಾ ಇದ್ದೀನಿ ಫ್ಲೇವರಿಗೋಸ್ಕರ. ಇದು ನಮಗೆ ಯಾವುದೇ ರೀತಿಯ ಪಾನಕ ಆಗಲಿ ಅಥವಾ ಶುಗರ್ ಶಿರಪ್ ಅಂತ ಏನು ಹೇಳ್ತೀವೋ ಆ ರೀತಿ ಬೇಕಾಗಿಲ್ಲ. ಜಸ್ಟ್ ಇಲ್ಲಿ ಸಕ್ಕರೆ ಕರಗಿದ್ರೆ ಸಾಕು. ನೋಡಿ, ಈ ರೀತಿ ಕುದಿ ಬಂದ ಮೇಲೆ ನಾನು ಇವಾಗ ಇದಕ್ಕೆ ಕಾರ್ನ್ಫ್ಲೋರ್ ಮಿಕ್ಸ್ಚರ್ ಏನಿದೆಯೋ ನಾವು ಅದನ್ನು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಸೇರಿಸ್ಕೊಂಡ್ಬಿಡೋಣ. ಯಾಕೆಂದರೆ ತಳದಲ್ಲಿ ಸೇರ್ಕೊಂಡ್ಬಿಟ್ಟಿರುತ್ತೆ ಹಿಟ್ಟೆಲ್ಲ. ಹಾಗಾಗಿ ಈ ರೀತಿ ಮಿಕ್ಸ್ ಮಾಡಿ ಈ ಸಕ್ಕರೆ ಪಾನಕಕ್ಕೆ ಸೇರಿಸೋಣ. ಇವಾಗ ನಾವು 1 ಕೈಲಿ ತಿರುವುತ್ತಾ ಸೇರಿಸ್ಕೊಬೇಕು. ಇದೇ ಸಡನ್ನಾಗಿ ನಮಗೆ ಗಂಟಾಗೋದಾಗಲಿ ಆಗಲ್ಲ, ಆದ್ರೂ ಒಂದು ಮೀಡಿಯಂ ಫ್ಲೇಮಲ್ಲೇ ಇದನ್ನು ಮಾಡ್ಕೊಳ್ಳಿ. ಇವಾಗ ನಾವು ಕಂಟಿನ್ಯೂಸ್ ಆಗಿ ತಿರುಗಿಸ್ತಾನೇ ಇರಬೇಕು. ಯಾವ ರೀತಿ ತಿರುಗಿಸ್ತಾ ಇರಬೇಕು ಅಂದರೆ, ಇದು ಒಂಥರ ಗ್ಲಾಸಿ ಟೆಕ್ಸ್ಚರ್ ಬರಬೇಕಂದ್ರೆ ತುಂಬ ಟ್ರಾನ್ಸ್ಪರೆಂಟ್ ಆದ ಒಂದು ಟೆಕ್ಸ್ಚರ್ ಬರೋವರೆಗೂ ನಾವು ತಿರುಗಿಸ್ತಾನೇ ಇರಬೇಕಾಗುತ್ತೆ. ಮಿನಿಮಮ್ ಅಂದರೆ ಒಂದು 7-8 ನಿಮಿಷ ಈ ರೀತಿ ತಿರುಗಿಸ್ಕೊತಾನೇ ಇರಿ. ಅದು ಬಿಸಿಗೆ ಏನಾಗ್ತಾ ಬರುತ್ತೆ ಅಂದರೆ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ ಇವಾಗ ಎಷ್ಟು ಗಟ್ಟಿ ಆಗ್ತಾ ಇದೆ, ಹಾಗೆಯೇ ಮೇಲೆ ಎಷ್ಟು ಟ್ರಾನ್ಸ್ಪರೆಂಟ್ ಆಗಿ ಸಹ ಬರುತ್ತಿದೆ. ನೋಡಿ ಈ ರೀತಿ ಬರಬೇಕು. ಕಾರ್ನ್ಫ್ಲೋರು ನಮಗೆ ತಳ ಹಿಡಿಯಲ್ಲ, ಹಾಗೆಯೇ ನಾನ್ ಸ್ಟಿಕ್ ಪಾತ್ರೆಗಳಲ್ಲಿ ಮಾಡೋದ್ರಿಂದನೂ ಬೇಗ ಆಗೋಗುತ್ತೆ. ನೋಡಿ ಇವಾಗ ಆಯಿತು, ಗಟ್ಟಿ ಆಯಿತು. ಈ ರೀತಿ ತಿರುಗಿಸ್ಕೊತಾನೆ ಇರಬೇಕು. ಬಟ್ ಗಟ್ಟಿ ಆಗಲ್ಲ ಅಂತ ನಾವು ಹಾಗೇ ಬಿಡೋಕ್ಕೆ ಹೋಗ್ಬಾರ್ದು, ಕೈ ಆಡಿಸ್ಕೊತಾನೆ ಇರಬೇಕಾಗುತ್ತೆ. ಇವಾಗ ನಾನು ಇದಕ್ಕೆ 1-2 ಟೇಬಲ್ ಸ್ಪೂನು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಆಪ್ಷನ್ನು, ಬಟ್ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಸಹ ಇರುತ್ತೆ. ತಿನ್ನೋ ಸ್ವಲ್ಪ ಟೇಸ್ಟ್ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ತುಪ್ಪವನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೋಡ್ತಾ ಇದ್ದೀರಿ, ಎಲ್ಲಿಯೂ ಸಹ ಇದು ಸ್ವಲ್ಪನೂ ತಳ ಹಿಡಿಯಲ್ಲ, ತುಂಬ ಈಸಿ. ಯಾರು ಬೇಕಾದರೂ ದಿಢೀರಾಗಿ ಕಾರ್ನ್ಫ್ಲೋರ್ ಇದ್ದರೆ ಈ ಥರದೊಂದು ಪರ್ಫೆಕ್ಟ್ ಆದಂಥ ಒಂದು ಕರಾಚಿ ಹಲ್ವಾ ರೆಸಿಪಿನ ಮಾಡ್ಕೋಬೋದು. ಇವಾಗ ನಾನು ಫುಡ್ ಕಲರ್ನ ಸೇರಿಸ್ತಾ ಇದ್ದೀನಿ. ಯೂಶ್ವಲಿ ಕಲರ್ ನಮಗೆ ಕರಾಚಿ ಹಲ್ವಾ ಯಾವ ಕಲರ್ ಇರುತ್ತೆ ಅನ್ನೋದು ಗೊತ್ತಿರುತ್ತೆ. ಕೆಲವು ಕಡೆ ಕೆಂಪು ಕಲರ್ ಇರುತ್ತೆ, ಗ್ರೀನ್ ಕಲರು ಸಹ ಇರುತ್ತೆ, ಯೆಲ್ಲೋ ಕಲರೂ ಇರುತ್ತೆ. ನಾನು ಇಲ್ಲಿ ಕೆಂಪು ಕಲರ್ನ ಸೇರಿಸ್ತಾ ಇದ್ದೀನಿ. ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕು ಅಂದರೆ ಡೈರೆಕ್ಟ್ ಹಾಗೇ ಕಾರ್ನ್ಫ್ಲೋರ್ ಮಿಕ್ಸ್ಚರ್ಗೂ ಸೇರಿಸ್ಕೊಬೋದು, ಬಟ್ ಇವಾಗ ಸೇರಿಸೋದು ಬೆಟರ್ ಅನ್ಕೋತೀನಿ. ನೋಡಿ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ಕರೆಕ್ಟ್ ಟೆಕ್ಸ್ಚರ್ ಹೆಂಗಪ್ಪ ಅಂದರೆ, ತಳ ಎಲ್ಲ ಬಿಡ್ತಾ ಬಿರುತ್ತೆ, ಸ್ವಲ್ಪನೂ ಅಂಟ್ಕೊಳ್ಳಲ್ಲ. ಆ ರೀತಿ ಬಿಟ್ಕೊಂಡು ಬರೋವರೆಗೂ ನಾವು ನೀಟಾಗಿ ಮಾಡ್ಕೊತಾನೇ ಇರಬೇಕು. ಈ ರೀತಿ ಕೈ ಆಡಿಸ್ಕೊತಾನೆ ಇರಬೇಕು. ಸಡನ್ನಾಗಿ ನಾವು ತೆಗೆದು ಪ್ಲೇಟಿಗೆ ಸರ್ವ್ ಮಾಡಿಬಿಟ್ರೆ ಅದು ಪೀಸಸ್ಗಳು ಬರಲ್ಲ, ಹಾಗೆ ಗಟ್ಟಿನೂ ಆಗಲ್ಲ. ಹಾಗಾಗಿ ಚೆನ್ನಾಗಿ ಒಂದು 10-15 ನಿಮಿಷನಾದರೂ ಇದನ್ನು ಮಾಡ್ಕೊಳ್ಳೇಬೇಕು, ಒಂದು ಮುದ್ದೆ ಟೆಕ್ಸ್ಚರ್ ಬರೋವರೆಗೂ. ನೋಡಿ ಯಾವ ರೀತಿ ಜಾರ್ತಾ ಇದೆ, ಈ ಟೆಕ್ಸ್ಚರ್ ಬರೋವರೆಗೂ ನಾವು ಮಾಡ್ಕೊಳ್ಳೇಬೇಕಾಗುತ್ತೆ. ಇವಾಗ ನಾನು ಇದಕ್ಕೆ ಆಲ್ರೆಡಿ ನಾವು ಸ್ವೀಟನ್ನು ಸಹ ಸೇರಿಸಿದ್ದೀವಿ. ನೋಡಿ ಎಷ್ಟು ಗಟ್ಟಿ ಆಗ್ತಾ ಇದೆ ಅಂತ, ಹಾಗೆಯೇ ಎಷ್ಟು ಟ್ರಾನ್ಸ್ಪರೆಂಟಾಗಿ ಸಹ ಕಾಣಿಸ್ತಾ ಇದೆ.
ನೋಡಿ ಇವಾಗ ನಾವು ಒಂದು ಸ್ಪೂನಲ್ಲಿ ತಿರುಗಿಸ್ತಾ ಬಂದರೆ ಅದು ಒಂದೇ ಕಡೆ ಬರಬೇಕು, ಅಥವಾ ಪ್ಯಾನ್ನ ನಾವು ಎತ್ತಿ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂದರೆ ಅದು ತಟ್ಟೆಗೆ ಅಂಟದೆ ಡೈರೆಕ್ಟಾಗಿ ನಾವು ಟ್ರಾನ್ಸ್ಫರ್ ಮಾಡೋ ಥರ ಟೆಕ್ಸ್ಚರ್ ಬರಬೇಕು. ನೋಡಿ ಈ ರೀತಿ ನಾವು ಪ್ಯಾನ್ನ ಈ ರೀತಿ ಎತ್ತಿ ಆ ಕಡೆ ಈ ಕಡೆ ಮಾಡಿದ್ರೂ ಸಹ ಸ್ವಲ್ಪನೂ ಅಂಟದೆ ಅದು ಜಾರೋ ರೀತಿ ಇರಬೇಕು. ಹಾಗಿದ್ರೆ ಮಾತ್ರ ನಮಗೆ ಇದು ಕರೆಕ್ಟಾಗಿದೆ ಅಂತ, ಎಲ್ಲಿಯೂ ಸಹ ಅಂಟ್ಕೋಬಾರ್ದು. ನೋಡಿ ನಾನು ಇಲ್ಲಿ ಎಲ್ಲಿಯೂ ಕೈ ಬಿಟ್ಟಿಲ್ಲ, ಆದ್ರೂ ಯಾಕೆಂದರೆ ಕೈ ಬಿಟ್ಬಿಟ್ರೆ ತುಂಬ ಗಟ್ಟಿಗಾಗ್ಬಿಡುತ್ತೆ ಒಂದೇ ಸಲ. ಹಾಗಾಗಿ ಇವಾಗ ಫೈನಲಾಗಿ ಕುದೀತಾ ಇದೆ. ಇವಾಗ ಡ್ರೈ ಫ್ರೂಟ್ಸ್, ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಬೋದು. ಇವಾಗಲೂ ಒಂದು 5 ನಿಮಿಷ ಇದೇ ಥರ ಕುದಿಸ್ಕೊಳ್ಳಿ ಚೆನ್ನಾಗಿ. ನೀವು ಕುದಿಸೋದೇನಾದರೂ ಕಡಿಮೆ ಮಾಡಿಬಿಟ್ರೆ ಪೀಸ್ಗಳು ಸ್ವಲ್ಪನೂ ಚೆನ್ನಾಗಾಗಲ್ಲ, ಮತ್ತು ತಿನ್ನೋಕ್ಕೂ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದು ನಾವು ಎಷ್ಟು ಚೆನ್ನಾಗಿ ಕುದಿಸ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ ಈ ಸ್ವೀಟು. ನೀವು ಇಲ್ಲಿ ಬೇಕಿದ್ರೆ ಸಕ್ಕರೆ ಬದಲಾಗಿ ಬೆಲ್ಲವನ್ನು ಸಹ ಬಳಸ್ಬೋದು, ಬಟ್ ಈ ಹಲ್ವಕ್ಕೆ ಪರ್ಫೆಕ್ಟ್ ಅಂದರೆ ಸಕ್ಕರೆನೇ. ನೋಡಿ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ನೀಟಾಗಿ ತಳ ಎಲ್ಲ ಬಿಡ್ತಾ ಇದೆ ಅಂತ ನೋಡಿ, ಎಷ್ಟು ನೀಟಾಗಿ ಬಿಟ್ಟಿದೆ. ಇವಾಗ ನಾನು ಈ ಕಡೆ ಒಂದು ತಟ್ಟೆಗೆ ಆಲ್ರೆಡಿ ಸ್ವಲ್ಪ ತುಪ್ಪನ ಹಚ್ಚಿಟ್ಕೊಂಡಿದ್ದೀನಿ. ತುಪ್ಪ ಅವಶ್ಯಕತೆ ಇಲ್ಲ, ಬಟ್ ತಟ್ಟೆಗೆ ಹಾಕೋದ್ರಿಂದ ಪೀಸಸ್ಗಳು ಚೆನ್ನಾಗಿ ಬರಲಿ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ ಈ ರೀತಿ ಟೆಕ್ಸ್ಚರ್ ಬರಬೇಕು, ಇದು ಕರೆಕ್ಟ್ ಟೆಕ್ಸ್ಚರ್ ಬಂದಿದೆ. ಇವಾಗ ತುಪ್ಪನ ಸ್ಪ್ರೆಡ್ ಮಾಡಿ ತಟ್ಟೆಗೆ. ಇವಾಗ ನಾನು ಏನು ಇದು ಕರಾಚಿ ಹಲ್ವಾ ಇದೆಯೋ ಇದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಈ ರೀತಿ ಬಂದರೆ ಮಾತ್ರ, ಮತ್ತು ಪ್ಯಾನ್ ಸಹ ಸ್ವಲ್ಪನೂ ತಳ ಹಿಡಿಯಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಯಾರು ಬೇಕಾದರೂ ಈಸಿಯಾಗಿ ಈ ಸ್ವೀಟ್ನ ಮಾಡ್ಕೊಬೋದು ಕಾರ್ನ್ಫ್ಲೋರ್ ಇದ್ದರೆ. ನೋಡಿ ಇವಾಗ ನಾನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿ ಒಂದೇ ಸಮ ಮಾಡ್ತಾ ಇದ್ದೀನಿ, ಪೀಸಸ್ಗಳು ಒಂದೇ ಸಮ ಬರಲಿ ಅನ್ನೋ ಉದ್ದೇಶಕ್ಕೆ. ನೀವು ಯಾವ ಸೈಜ್ ಬೇಕು, ತಟ್ಟೆ ತುಂಬ ಹಾಕಿದ್ರೆ ದೊಡ್ಡ ಸೈಜ್ ಬರ್ತವೆ, ಅಥವಾ ನಿಮಗೆ ಸೈಜ್ ಯಾವುದ್ರ ಮೇಲೆ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀವು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೀಟಾಗಿ ಸ್ಪ್ರೆಡ್ ಮಾಡಿ ಇದನ್ನು ಕಂಪ್ಲೀಟ್ ಒಂದು 1/2 ಗಂಟೆ ತಣ್ಣಗಾಗಲಿಕ್ಕಾದರೂ ಬಿಡಬೇಕು. ಟೈಮ್ ಇದ್ದರೆ 1 ಅವರ್ ಬಿಡಿ, ಇಲ್ಲಾಂದರೆ ಫ್ರಿಜ್ಜಿಗೆ ಇಟ್ಟರೆ 1/2 ಗಂಟೆನಾದರೂ ಇಡಬೇಕು. ನೋಡಿ ಈ ರೀತಿ ನೀಟಾಗಿ ಎಲ್ಲ ಒಂದೇ ಕಡೆ ಆಗೋ ರೀತಿ ಸ್ಪ್ರೆಡ್ ಮಾಡಿ ಬಿಟ್ಬಿಡೋಣ. ನೋಡಿ ಈ ರೀತಿ ಮಾಡಿ ಕಂಪ್ಲೀಟ್ ತಣ್ಣಗಾಗಬೇಕು, ಬಿಸಿ ಮಾಡೋಕ್ಕೆ ಹೋಗಬೇಡಿ. ಮಿನಿಮಮ್ ಅಂದರೂ ನೀವು ಹೊರಗಡೆ ಇಡ್ತೀನಿ ಅಂದರೆ 1-2 ಅವರ್ ಇಡಿ, ಫ್ರಿಜ್ಜಲ್ಲಾದರೆ 1 ಅವರು 1/2 ಅವರು ಆದರೂ ಇಡಬೇಕು. ನೋಡಿ ನಾನು 1 ಅವರ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪೀಸ್ನ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ಎಡ್ಜಸ್ ಎಲ್ಲ ನೀಟಾಗಿ ಇದು ಮಾಡ್ಕೊಳ್ಳಿ, ಆಮೇಲೆ ನೀವು ಮಧ್ಯದಲ್ಲಿ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಬೋದು. ನಾನಿಲ್ಲಿ ಸ್ಕ್ವೈರ್ ಟೈಪ್ ಕಟ್ ಮಾಡ್ತಾ ಇದ್ದೀನಿ, ನೀವು ಬೇಕು ಅಂದರೆ ಬರ್ಫಿಟ್ ಸೈಜಲ್ಲೂ ಸಹ ಕಟ್ ಮಾಡ್ಕೊಬೋದು. ನಾನು ಕಂಪ್ಲೀಟ್ 1 ಅವರ್ ಬಿಟ್ಟಿದ್ದಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ. ನೀವು 2 ಅವರ್ ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ನಾನು 1 ಪೀಸ್ ತೆಗೆದು ತೋರಿಸ್ತಾ ಇದ್ದೀನಿ, ಎಡ್ಜಸ್ ಸ್ವಲ್ಪ ನೀಟಾಗಿ ಬರಲ್ಲ, ಬಟ್ ಮಧ್ಯದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಶೈನಿಯಾಗಿ ಕಾಣಿಸ್ತಾ ಇದೆ ಪೀಸ್ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಅಂತೂ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು 1 ವಾರ ಆದರೂ ಬೇಕಿದ್ರೆ ತಿನ್ಬೋದು. ನೀವು ಡ್ರೈ ಫ್ರೂಟ್ಸ್ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಸಹ ಸೇರಿಸ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂತ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ, ಮಕ್ಕಳು ಅಂತಲ್ಲ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಬಾಂಬೆ ಹಲ್ವಾ. ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ ಅನ್ಕೋತೀನಿ. ನಾನೀಗ ನೆಕ್ಸ್ಟ್ ಇನ್ನೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಶೈನಿಯಾಗಿ ಎಷ್ಟು ಒಂಥರ ಟ್ರಾನ್ಸ್ಪರೆಂಟ್ ರೀತಿಯಲ್ಲಿ ಈ ಸ್ವೀಟು ರೆಡಿ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೊಂದು ಸುಲಭವಾಗಿ ಎಷ್ಟೊಂದು ಈಸಿಯಾಗಿ ನಾವು ಮನೆಯಲ್ಲೇ ಬಾಂಬೆ ಹಲ್ವಾ ರೆಸಿಪಿ ಸ್ವೀಟ್ ರೆಸಿಪಿನ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ
ಸಾಧ್ಯವಾದರೆ ಒಮ್ಮೆ ಈ ಸ್ವೀಟ್ ರೆಸಿಪಿನ ಟ್ರೈ ಮಾಡಿ, ಹೇಗೆ ಬಂತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಥ್ಯಾಂಕ್ ಯು ಸೋ ಮಚ್.